ಓಂ ಬ್ರಹ್ಮದೇವ ಓಂ ಬ್ರಹ್ಮದೇವ ಓಂ ಬ್ರಹ್ಮದೇವ ಬ್ರಹ್ಮದೇವ ಓಂ ಬ್ರಹ್ಮದೇವ ಹಿರಣ್ಯಕಶಿಪು, ನಿನ್ನ ತಪಸ್ಸನ್ನು ಮೆಚ್ಚಿದ್ದೇನೆ, ಎಚ್ಚರನಾಗು. ಬ್ರಹ್ಮದೇವ ಬ್ರಹ್ಮದೇವ ಭಕ್ತ ಪರಾಧೀನ, ಇಂದು ಈ ನಿನ್ನ ಮೊಮ್ಮಗನ ಮೇಲೆ ದಯ ಬಂದಿದೆ. ಈ ನಿನ್ನ ದರ್ಶನದಿಂದ ನಾನಿಂದು ಕೃತಾರ್ಥನಾದೆ. ಹೇ ಸರಸಿಜೋದ್ಭವ ಸರಸಿಜಾಸನ ಸರಸ್ವತಿಯ ಪ್ರಿಯಕರನೆ ಬ್ರಹ್ಮನೇ, ಸ್ಮರಣೆ ಮಾತ್ರದಿ ಬಂದು ಸಲಹುವ ವಂಶವಾಹನನೇ, ಪರಮ ಕರುಣಾಮೂರ್ತಿ ನಿನ್ನೀ ಚರಣ ಕಮಲದಿ ಶಿರವನಿಡುತ್ತಲೀ, ಪರಮ ಕರುಣಾಮೂರ್ತಿ ನಿನ್ನೀ ಚರಣ ಕಮಲದಿ ಶಿರವನಿಡುತ್ತಲೀ, ವರವನೊಂದನು ಬೇಡುವೆನು, ವರವನೊಂದನು ಬೇಡುವೆನು, ಕೃಪೆ ಮಾಡಿ ಹರಸನ್ನ, ಕೃಪೆ ಮಾಡಿ ಹರಸನ್ನ. ಓ ಬ್ರಹ್ಮದೇವ, ಓ ಬ್ರಹ್ಮದೇವ. ಹಿರಣ್ಯಕಶಿಪು, ನಿನ್ನ ಅಪೇಕ್ಷೆ ಏನು? ದೇವ, ನನ್ನ ಅಪೇಕ್ಷೆ ಹಗಲಲ್ಲಾಗಲಿ ರಾತ್ರಿಯಲ್ಲಾಗಲಿ ಭೂಮಿಯಲ್ಲಾಗಲಿ ಆಕಾಶದಲ್ಲಾಗಲಿ ಮನೆಯ ಒಳಗಾಗಲಿ ಹೊರಗಾಗಲಿ ಪಶು ಪಕ್ಷಿ ಮೃಗಾದಿಗಳಿಂದಾಗಲಿ
ಕ್ರಿಮಿ ಕೀಟ ಸರ್ಪದಿಂದಾಗಲಿ, ಶಸ್ತ್ರದಿಂದಾಗಲಿ, ಅಸ್ತ್ರದಿಂದಾಗಲಿ, ಸುರ ನರ ಯಕ್ಷ ರಾಕ್ಷಸ ಗಂಧರ್ವ ಕಿನ್ನರ ಕಿಂಪುರುಷರಾದಿಯಾಗಿ ನೀ ಸೃಷ್ಟಿಸಿರ್ತಕ್ಕಂಥ ಯಾವುದೇ ಜೀವಿಯಿಂದಾಗಲಿ ನನಗೆ ಮರಣಬಾರದಂತೆ ಅನುಗ್ರಹಿಸಬೇಕು. ತಥಾಸ್ತು. ಧನ್ಯೋಷ್ಮಿ, ಧನ್ಯೋಷ್ಮಿ. ಇಲ್ಲವೋ ಹರಿ ಕಬಡ್ಡಿ ಮಾಯಾವಿ ಅಂದು ನನ್ನ ತಮ್ಮನನ್ನು ಕೊಂದು ನನ್ನ ಎತ್ತದಾಯಿಯವರಿಗೆ ಕಿಚ್ಚನ್ನಿಟ್ಟ ಮಾತಕ್ಕೆ ಎಂದು ನೀನು ನನ್ನಿಂದ ತಪ್ಪಿಸಿಕೊಳ್ಳಲಾರೆ, ಎಂದು ನೀನು ನನ್ನಿಂದ ತಪ್ಪಿಸಿಕೊಳ್ಳಲಾರೆ. ಸಿಗಿವೆಂಬಳದಲ್ಲಿ ನಿನ್ನ ನಾವು ಎಲ್ಲಿ ಹೋದರೇನು ನಿನ್ನ ಉಳಿದನು, ಸಿಗಿವೆಂಬಳದಲ್ಲಿ ನಿನ್ನ ನಾವು ಎಲ್ಲಿ ಹೋದರೇನು ನಿನ್ನ ಉಳಿದನು. ದಾನವೇನ್ ನಾದ ನನ್ನ ಬೆಳಗಿದ ಮದಂಬತ್ತ ದುರುಳ ದುಷ್ಟ ದೋತ್ತ ಸಿಗಿವೆಂಬಳದಲ್ಲಿ ನಿನ್ನ ನಾವು. ಕುಡಿಯುತ್ತ ದೊಡಲ ತೆಗೆದು ಬಿಸುಡು ಆ ಛತ್ರ ಕಡಿದು ಮುರಿದು ಎದೆ ಆ ನಿನ್ನ ಗದೆ ಪುಡಿ ಪುಡಿ ಮಾಡಿ ಆಹಾರ ಕಡಲ ಜಣದಿ ಕುಡಿಯುತ್ತ ಆ ಶ್ರೇಷ ದೊಡಲ ತೆಗೆದು ಬಿಸುಡು ಆ ಚಕ್ರ ಕಡಿದು ಮುರಿದು ಎದೆ ಆ ನಿನ್ನ ಗದೆ ಪುಡಿ ಪುಡಿ ಮಾಡಿ ಶಿವನು ಎದರುತ್ತಿರೆ ಬ್ರಹ್ಮ ಬೆವರುತ್ತಿರೆ ಸುರರು ನಡುಗುತ್ತಿ ನರರು ಅಳುತ್ತಲ್ಲಿ ಕಣ್ಣಲ್ಲಿ ರೋಷದ ಹೆಂಗಿಯ ಚಲ್ಲಿ ಪಡ ಪಡ ನಾನೀಗ ತೆಗಿವೆಂಕಣದಲ್ಲಿ ನಿನ್ನ ನಾವು ಎಲ್ಲಿ ಹೋದರೇನು ನಿನ್ನ ಉಳಿದ ತೆಗಿವೆಂಕಣದಲ್ಲಿ ನಿನ್ನ ನಾವು. ಎದರಿ ನಡುಗಿರೆ ಕಾರ್ಮೋಡ ಮಯದಿ ಬೆದರಿ ಚದುರಿ ಈ ಭೂಮಿ ಅಳುತ ಶರಣು ಎದುರಿ ದೇವೇಂದ್ರ ನೆಲೆಯನ್ನು ಸೇಳೆ. ಎದರಿ ನಡುಗಿರೆ ಕಾರ್ಮೋಡ ಮಯದಿ ಬೆದರಿ ಚದುರಿ ಈ ಭೂಮಿ ಅಳುತ ಶರಣು ಎದುರಿ ದೇವೇಂದ್ರ ನೆಲೆಯನ್ನು ಸೇಳಿ ಸ್ವರ್ಗ ನರಕಗಳ ಎಲ್ಲ ಲೋಕಗಳ ನಮ್ಮ ಕಾಲಡಿಯಲ್ಲಿ ನಿಲ್ಲುವ ವೀರರು ಯಾರು ಬಿಡು ಬಿಡು. ನಾನೀಗ ಸಿಗಿವೆಂಕಣದಲ್ಲಿ ನಿನ್ನ ನಾವು ಎಲ್ಲಿ ಹೋದರೇನು ನಿನ್ನ ಉಳಿದು ಸಿಗಿವೆಂಕಣದಲ್ಲಿ ನಿನ್ನ ನಾವು. ಆಯಣ ಶೇಷ ಶಯನ ನಾರಾಯಣ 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 ಕಮಲ ನಯನ ಕಮಲ ವದನ ಕಮಲ ನಯನ ಕಮಲ ವದನ ಕಮಲ ರಮಣ ನಾರಾಯಣ ಕಮಲ ರಮಣ ನಾರಾಯಣ ಕಮಲ ನಯನ ಕಮಲ ವದನ. ಮತ್ತೊಮ್ಮೆ ಹೇಳು, ಹೇಳು ಮತ್ತೊಮ್ಮೆ. ಶಂಕರ ಶಂಕರ ನೀನೆ ಸರ್ವೇಶ್ವರ ಶಂಕರ ಶಂಕರ ನೀನೆ ಸರ್ವೇಶ್ವರ ದೈತ್ಯ ಮನೋಹರ ಶಿವಶಂಕರ ದೈತ್ಯ ಮನೋಹರ ಶಿವಶಂಕರ ಶಂಕರ ಶಂಕರ ನೀನೆ ಸರ್ವೇಶ್ವರ. ಈ ಬಡಜೋಗಿ ನಾರದ ನಮ್ಮ ಹೋರ್ಪಟವನ್ನು ನೋಡಿ ಕೇಳಿ ಆದರೆ ಹಲ್ಲಾಡಿ ಬೆದರಿ ಬೆಂಡಾಗಿ ಹೋದ. ಏನಾರದ್ರೆ
ಇನ್ನು ಮುಂದೆ ನೀನು ಸದಾ ನಮ್ಮ ಗುಣಗಾನ ಮಾಡಬೇಕು. ಅಪ್ಪಣೆ. ಲೋಕ ಲೋಕಕ್ಕೆಲ್ಲ ನಮ್ಮ ಪ್ರತಾಪವನ್ನು ಪ್ರಚಾರ ಮಾಡಬೇಕು. ಆಯಿತು. ನಮ್ಮನ್ನೇ ಧ್ಯಾನಿಸಬೇಕು. ಗೊತ್ತಾಯಿತು. ಇನ್ನೊಮ್ಮೆ ಆ ನನ್ನ ವೈರ್ಯ ಸ್ಮರಣೆಯನ್ನು ಮಾಡಿದರೆ ಈ ನಿನ್ನ ತಂಬೂರಿ ಬುಡೆ ತಲೆಬುಡೆ ಹಾರಿ ಹೋದ. ಅಲ್ಲಿಗೆ ಕತೆ ಮುಗಿಯಿತು. ಯಾರ ಕತೆ? ದುಷ್ಟರ ಕತೆ. ಹಿರಣ್ಯಕಶಿಪು, ನಿನಗೊಂದು ಸಂತೋಷದ ಸುದ್ದಿ ಇರುವುದು. ನಿನ್ನ ಪತ್ನಿ ಕಯಾದು ನನ್ನ ಆಶ್ರಮದಲ್ಲಿ ಗಂಡು ಮಗುವಿಗೆ ಜನ್ಮ ನೀಡಿದ್ದಾಳೆ. ಗಂಡು ಮಗುವಿಗೆ ಜನನ? ಗಂಡು ಮಗುವಿಗೆ ಜನನ? ನಾರದರೆ ಇಂತಹ ಸಂತೋಷದ ಸಮಯದಲ್ಲಿ ಯಾವುದಾದರೂ ಬರ ಕೇಳಿ ಕೊಡುತ್ತೇವೆ, ಕೊಡುತ್ತೇವೆ. ನೀನು ನನ್ನ ಜೊತೆಯಲ್ಲೇ ಬರಬೇಕು. ಅದೇ ನೀನು ನನಗೆ ಕೊಡತಕ್ಕಂತಹ ವರ. ನಾರಾಯಣ ನಾರಾಯಣ. ಕಯಾದು, ಸ್ವಾಮಿ ಬಂದಿರಾ? ಅಲ್ಲಿ ನೋಡಿ, ಈಗ ತಾನೇ ಮಗುವಿನ ಮುಂದೆ ನಿಮ್ಮನ್ನೇ ಕುರಿತು ಹೇಳುತ್ತಿದ್ದೆನು. ಬಹುಮುದ್ದಾಗಿದ್ದಾನೆ, ಬಹುಮುದ್ದಾಗಿದ್ದಾನೆ. ಎಲ್ಲವೂ ನಿನ್ನ ಹಾಗೆ ಇದ್ದಾನೆ. ಆಹಾ, ನಿಮ್ಮ ಹಾಗೆ ಇದ್ದಾನೆ. ನಮ್ಮಿಬ್ಬರ ಹಾಗೂ ಇದ್ದಾನೆ. ಕುಮಾರ, ನೀನು ಹುಟ್ಟಿದ್ದು ಮೃತಗಳಿಗೆ. ಚತುರ್ಮುಖನು ಯುಗ ಯುಗಗಳಲ್ಲೂ ಯಾರು ಕೇಳರಿಯದಂತಹ ನನ್ನ ಅದ್ಭುತವಾದ ಕೋರಿಕೆಗಳಿಗೆ ತಥಾಸ್ತು ಎಂದು ಬಿಟ್ಟನು. ಅಷ್ಟೇಕೆ, ನಿನ್ನ ಸುಪುತ್ರನು ಹುಟ್ಟಿದ ಕೂಡಲೇ ಪುಷ್ಪವೃಷ್ಟಿ ಆಯಿತು. ಪುಷ್ಪವೃಷ್ಟಿ? ನಮ್ಮ ಜನರ ಕಾಲದಲ್ಲಿ ಇಡೀ ಧಾರಾಮಂಡಲವೇ ದಿಕ್ಕು ಕಾಣದೆ ದಿಕ್ಕಾಪಾಲಾದವು. ಧೂಮಕೇತುಗಳು ಹಾರಾಡಿದವು, ಗುಡಲು ಸಿಡುಗುಗಳು ಹೋರಾಡಿದವು, ಮೇಘಗಳು ರಕ್ತಾಭಿಷೇಕ ಮಾಡಿದವು, ಗಗನ ನಡುಗಿತು, ಸಾಗರ ಉಕ್ಕಿತು, ಭೂಮಿ ಬಿರಿಯಿತು. ಇಂತಹ ಅಮೋಘ ವೈಭವದ ಮುಂದೆ ಪುಷ್ಪವೃಷ್ಟಿ ನಾಚಿಕೆಗೇಡು, ನಾಚಿಕೆಗೇಡು. ನಾರಾಯಣ ನಾರಾಯಣ. ಮತ್ತೊಮ್ಮೆ ಆ ನನ್ನ ವೈರ್ಯ ಸ್ಮರಣೆಯನ್ನು ಮಾಡಿದರೆ ಈ ನಿನ್ನ ತಮ್ಮೂರಿ ಬಿಡ ಹಾರಿ ಹೋದ. ಅಭ್ಯಾಸ ಬಲ, ಅಭ್ಯಾಸ ಅಭ್ಯಾಸ ಬಲ, ಅಭ್ಯಾಸ ಬಲ. ಯಾರ ಮುಂದೆ ನಿನ್ನ ಅಭ್ಯಾಸ ಬಲ? ಕಯಾದು, ಗುರು ಶುಕ್ಲಾಚಾರ್ಯರನ್ನು ಕರೆಸಿ ಮಗುವಿಗೆ ನಾಮಕರಣ ಮಹೋತ್ಸವವನ್ನು ಮಾಡಿಸೋಣವೇ? ಗುರು ಸಮಾನರಾದ ನಾರದರೇ ಇರುವಲ್ಲ ಸ್ವಾಮಿ, ಅವರನ್ನೇ ಕೇಳಿ. ನಾರದರೆ ಬನ್ನಿ. ಹೀಗೆ ಏನಪ್ಪಾ ಇದು? ಮರ್ಯಾದೆ ಕೊಟ್ಟಾಗುವಲ್ಲ, ಬಿಟ್ಟಾಗುವಲ್ಲ. ಏನಾರದರೆ ಬನ್ನಿ ಹೀಗೆ. ಅದು ನಮ್ಮ ವೈಶಿಷ್ಟ್ಯ. ಇರಲಿ ಇರಲಿ. ನಮ್ಮ ಪತ್ನಿಯ ಆಸೆ. ಮಗುವಿಗೆ ಒಂದು ಶುಭನಾಮವನ್ನು ಹೇಳಿ. ಪ್ರಹ್ಲಾದ. ಪ್ರಹ್ಲಾದ, ಪ್ರಹ್ಲಾದ. ಮುದ್ದಾದ ಹೆಸರು, ಸೊಗಸಾದ ಹೆಸರು. ನಾರದರೆ ಒಮ್ಮೊಮ್ಮೆ ನಿಮ್ಮ ಬುದ್ಧಿಯು ಚಿಗುರುತ್ತದೆ. ಸಮಯ ಸಂದರ್ಭ ನೋಡಿ ನೋಡಿ ನೋಡಿ. ಸ್ವಾಮಿ, ನಾವಿನ್ನು ನಮ್ಮ ಅರಮನೆಗೆ ಹೋಗೋಣವೇನು? ನಮ್ಮರಮನೆ? ಇದಾವ ಮನೆ? ನಾರದರೆ ಮಗುವನ್ನು ನೋಡುವ ಆತುರದಲ್ಲಿ ಇದಾವ ಮನೆ ಎಂಬುದೇ ನಮಗೆ ತಿಳಿಯಲಿಲ್ಲ. ಅದಿರಲಿ ದೇವಿ, ನೀನೇಕೆ ಈ ಬಡಜೋಗಿ ಆಶ್ರಮಕ್ಕೆ ಬಂದೆ? ನೀವಿಲ್ಲದ ಆ ಸಮಯದಲ್ಲಿ ಆ ಪಾಪಿ ಇಂದ್ರನು ಬಂದು ಗರ್ಭದಲ್ಲಿರುವ ನನ್ನ ಮಗುವನ್ನು ಕೊಲ್ಲಲು ವಜ್ರಾಯುಧವನ್ನು ಎತ್ತಿದ. ಅಷ್ಟರಲ್ಲಿ ನಾನೇ ಅಡ್ಡ ಬಂದು, ಅಯ್ಯೋ ಅವಿವೇಕೇಂದ್ರ, ನಿನಗೇನು ಬಂತು ಬರಬಾರ್ದು. ಮಹಾಪರಾಕ್ರಮಿಯಾದ ಹಿರಣ್ಯಕಶಿಪುಗೆ ತಿಳಿದರೆ ಮಹಾಪ್ರಳಯವೇ ಸಂಭವಿಸಬಹುದು ಹೇಳಿ ಹಟ್ಟಿದೆ. ಅಲ್ಲೇ ಇದ್ದರೆ ನಿನ್ನ ಪತ್ನಿಗೆ ಯಾರಿಂದ ಏನು ಅಪಾಯ ಸಂಭವಿಸಬಹುದು ಹೆದರಿ ನನ್ನ ಆಶ್ರಮಕ್ಕೆ ಕರೆ ತಂದೆ. ಏರಾಮದ ಇಂದ್ರ, ನಿನಗಿಷ್ಟೊಂದು ಸಖ್ಯೆ? ನಾರಾಯಣ. ಏನೆಂದು ಹೊಗಳಲಯ್ಯ ಗೋವಿಂದನೇ, ಏನೆಂದು ಹೊಗಳಲಯ್ಯ ಗೋವಿಂದನೇ. ಆಪದ್ಬಾಂಧವನೇ ಅನಾಥ ರಕ್ಷಕನೇ, ಆಪದ್ಬಾಂಧವನೇ ಅನಾಥ ರಕ್ಷಕನೇ. ಕಾಮಿತ ಫಲ ಕೊಡುವ ಕರುಣಾಪೂರ್ಣನೇ, ಕಾಮಿತ ಫಲ ಕೊಡುವ ಕರುಣಾಪೂರ್ಣನೇ. ಏನೆಂದು ಹೊಗಳಲಯ್ಯ ಗೋವಿಂದನೇ, ಏನೆಂದು ಹೊಗಳಲಯ್ಯ ಗೋವಿಂದನೇ. ಕಮಲ ರಮಣ ನಿನ್ನ ಕರುಣಾ
ಜನ್ಮ ಪಾವನ ನಿನ್ನ ಧ್ಯಾನವೇ ನನ್ನ ಜನ್ಮ ಪಾವನ ಏನೆಂದು ಹೊಗಳಲಯ್ಯ ಗೋವಿಂದನೇ ಏನೆಂದು ಹೊಗಳಲಯ್ಯ ಗೋವಿಂದನೇ ನಾರಾಯಣ ನಾರಾಯಣ ಕಮಲ ರಮಣನೆ ಪನ್ನಗ ಶಯನನೆ ದುರಿತ ನಿವಾರಣ ಭವಭಯಹರನೆ ಕಮಲ ರಮಣನೆ ಪನ್ನಗ ಶಯನನೆ ದುರಿತ ನಿವಾರಣ ಭಯಭಯಹರನೆ ನೀಲಮಯನೆ ಲೀಲಾಮಯನೆ ಲಕ್ಷ್ಮೀ ಲೋಲನೆ ಲೀಲಾಮಯನೆ ಲಕ್ಷ್ಮೀ ಲೋಲನೆ ಲೀಲಾಮಯನೆ ಲಕ್ಷ್ಮೀ ಲೋಲನೆ ಜಗದ ಸೂತ್ರಧಾರ ನೀನ ಲೀಲಾ ಮಹಿಮೆಯ ಜಗದ ಸೂತ್ರಧಾರ ನಿನ್ನ ಲೀಲಾ ಮಹಿಮೆಯ ಏನೆಂದು ಹೊಗಳಲಯ್ಯ ಏನೆಂದು ಹೊಗಳಲಯ್ಯ ಗೋವಿಂದನೇ ಆಪದ್ ಬಾಂಧವನೇ ಅನಾಥ ರಕ್ಷಕನೇ ಆಪದ್ ಬಾಂಧವನೇ ಅನಾಥ ರಕ್ಷಕನೇ ಕಾಮಿತ ಫಲ ಕೊಡುವ ಕರುಣಾಪೂರ್ಣನೆ ಕಾಮಿತ ಫಲ ಕೊಡುವ ಕರುಣಾಪೂರ್ಣನೆ ಏನೆಂದು ಹೊಗಳಲಯ್ಯ ಗೋವಿಂದನೇ ಏನೆಂದು ಹೊಗಳಲಯ್ಯ ಗೋವಿಂದನೇ ಏನೆಂದು ಹೊಗಳಲಯ್ಯ ಗೋವಿಂದನೇ ನಾರಾಯಣ ನಾರಾಯಣ ಪೂಜ್ಯರಿಗೆ ನಮಸ್ಕರಿಸುವೆವು. ಓಹೋ ದೇವತೆಗಳು ಇಲ್ಲಿ ಆ ದೈತ್ಯ ದಾನವನಿಗೆ ಬ್ರಹ್ಮದೇವರು ಮರಣವೇ ಬಾರದಂತೆ ವರವನ್ನು ನೀಡಿದ್ದಾರೆ ನಾರದರೆ ಅದನ್ನು ಕೇಳಲು ಹೊರಟಿದ್ದೇವೆ. ಆ ದಾನವರು ಹೊರಪಡೆದರೆಂದರೆ ನಮಗೆ ಆತಂಕ ತಪ್ಪಿದ್ದಲ್ಲ. ಭಯಪಡಲು ನಾವು ಹೇಡಿಗಳಲ್ಲ, ದಿಟ್ಟೆದೆಯ ಪಟುಗಾರರು. ಅವನಿಗೆ ಸಾವೇ ಇಲ್ಲವೆಂದ ಮೇಲೆ ಅವನನ್ನು ಯಾರು ಗೆಲ್ಲಲು ಸಾಧ್ಯ? ಇದೋ ನಿಮ್ಮ ಪಲಾಯನವಾದಕ್ಕೆ ಕಾರಣ. ಇದು ಪಲಾಯನವಲ್ಲ ಪೂಜ್ಯರೇ, ವರ ಕೊಟ್ಟ ಬ್ರಹ್ಮದೇವನನ್ನು ಕೇಳಲು ಹೊರಟಿದ್ದೇವೆ. ಅಯ್ಯ ದೇವತೆಗಳೇ, ಬ್ರಹ್ಮದೇವನು ಮರಣವೇ ಬಾರದಂತೆ ವರ ಕೊಟ್ಟ ಮೇಲೆ ಮುಗಿಯಿತು. ಕೊಟ್ಟ ವರವನ್ನು ಹಿಂಪಡೆಯಲು ಸಾಧ್ಯವೇ ಇಲ್ಲ. ಹಾಗಾದರೆ ಈಗ ಏನು ಮಾಡುವುದು ನಾಡಿದರೆ? ನಾರಾಯಣ ನಾರಾಯಣ. ಅಯ್ಯ ಇಂದ್ರಾದಿ ದೇವತೆಗಳೇ, ನೀವೆಲ್ಲರೂ ಆ ಶ್ರೀಮನ್ನಾರಾಯಣನನ್ನು ಪ್ರಾರ್ಥಿಸಿ ಭಕ್ತಿಯಿಂದ ಆತನನ್ನು ಪ್ರಾರ್ಥಿಸಿದರೆ ನಿಮಗೊದಗಿರುವ ಸಂಕಷ್ಟವೆಲ್ಲವೂ ದೂರವಾಗುವುದು. ಆಗಲಿ ಪೂಜ್ಯರೇ, ನಿಮ್ಮ ಸಲಹೆಯಂತೆ ನಾವೀಗಲೇ ವೈಕುಂಠಕ್ಕೆ ತೆರಳುತ್ತೇವೆ. ತಾವು ನಮ್ಮನ್ನು ಬಂದಿದ್ದರೆ ನೀವು ಮುಂದೆ ಹೋಗಿರಿ, ನಾನು ನಿಮ್ಮ ಹಿಂದೆಯೇ ಬರುತ್ತೇನೆ. ಆಗಲಿ ಪೂಜ್ಯ. ನಾರಾಯಣ ನಾರಾಯಣ ಆಗಬಹುದು. ನಾರಾಯಣ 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 ನಾರಾಯಣ. ಆ ನಾರಾಯಣ ನಾರಾಯಣ. ಆ
ಅನುಪಮ ಶೃಂಗಾರ ಲೋಲ ಬಂದು ಕೃಪೆ ನೀಡಿ ದಯ ತೋರು ದೇವಾ ಸ್ವಾಮಿ ಶ್ರೀ ದೇವ ಶ್ರೀ ನಿವಾಸ ನಿನ್ನ ಚೆಲುವಾಂತ ಮಗವಾಂತ ಭಾವ ಶ್ರೀ ದೇವ ಶ್ರೀ ನಿವಾಸ ನಾರಾಯಣ ನಾರಾಯಣ ದೇವಾದಿ ದೇವಗಣಪಾಲ ನಿನ್ನ ಸ್ಮರಿಸುವೆ ನಿನ್ನ ನಾಮ ಒಂದು ಕೃಪೆ ನೀಡಿ ದಯ ತೋರು ದೇವಾ ಸ್ವಾಮಿ ಶ್ರೀ ದೇವ ಶ್ರೀ ನಿವಾಸ ನಿನ್ನ ಚೆಲುವಾತ ಮಗವಾತ ಭಾವ ಶ್ರೀ ದೇವ ಶ್ರೀ ನಿವಾಸ ಸಗಮ ಪನಿ ಶ್ರೀ ದೇವ ಶ್ರೀ ನಿವಾಸ ನಿಸ್ಸನಿದ ಪಮ ಗಾಮ ಗರಿ ಸನಿ ಮಾನಿ ಸಗಮ ಪ ಮಗರಿ ಸ ನಿದ ಪಮ ಗರಿ ನಿಸಿ ದೇವ ಶ್ರೀ ನಿವಾಸ ಸಾರಿ ಸ ನಿಸ ನಿಸ ನಿನಿಸ ಪಪ ನಿನಿಸ ಮಮ ಪಪ ನಿನಿಸ ಗಗ ಸ ನಿನಿಸ ಪಪ ನಿ ಮಮ ಗಗ ಮಮ ಪಪ ನಿನಿಸ ಸ ಗರಿ ನಿಸ ಪಾ ನಿದ ಪಮ ಗರಿ ಸ ನಿ ಸ ಗಗ ಸ ಮಪ ಗರಿ ಸ ನಿ ಸ ಗ ಸ ಮಮ ಪನಿ ಪನಿ ಪಸ ಪನಿ ಪಾನಿ ದ ಪಮ ಗರಿ ಸಗಸ ಕಾಮ ಪಾನಿ ಸ ನಿಸ ಗರಿ ಗರನೆ ಗರನೆ ನಿರನೆ ಗರನೆ ಗರನೆ ನಿರಿ ಗರಿ ಗರಿ ನಿರಿ ಗರನೆ ನಿರಿ ನಿಸಸ ನಿರಿ ನಿಸಸ ನಿರಪ ನಿಸಾ ni sa pa ni ma pa ga ma pa ni sa ni pa ni sa ni pa ni sa pa ni ma pa pa ni sa Panapuni sasa magapama sasane nisapa sasane sar garisa garisani parisa garisani parisani rapa sani rapa parisani resani rapa sani resani rapa nida pama gapama garisani da sani rapa manida sani rapa manida pama gapama garisani sakama parisi devati vasa Swami Srideva, Swami Srideva, Nivasa Deva. Narayana Narayana
ಸಿರಿಯೇ ಓ ನನ್ನ ಸಖಿಯೇ ನೀನಿರಲು ಆನಂದವೋ ವೈಕುಂಠವೇ ಸ್ವರ್ಗವೋ ಓ ವೈಕುಂಠವೇ ಸ್ವರ್ಗವೋ ಶೃಂಗಾರ ಸಿರಿಯೇ ಓ ನನ್ನ ಸಖಿಯೇ ನೀನಿರಲು ಆನಂದವೋ ವೈಕುಂಠವೇ ಸ್ವರ್ಗವೋ ಓ ವೈಕುಂಠವೇ ಸ್ವರ್ಗವೋ ಶಶಿಯಂತೆ ಮಗವು ನಗುವೆ ಉಣ್ಣಿಮೆಯೋ ಕಡಲಂತೆ ನಿನ್ನಂದವೋ ಶಶಿಯಂತೆ ಮಗವು ನಗುವೆ ಉಣ್ಣಿಮೆಯೋ ಕಡಲಂತೆ ನಿನ್ನಂದವೋ ಕನಸು ಕಾಣುತ್ತಿದೆ ಹಾಸ್ಯ ಮೂಡಿದಿದೆ ಎಂಬೇಕು ಕಾಣೆ ಕನಸು ಕಾಣುತ್ತಿದೆ ಹಾಸ್ಯ ಮೂಡುತ್ತಿದೆ ಹಿಂಬೇಕು ಕಾಣೆ ದೂರ ಸರಿಯುವ ಮನಸ್ಸು ಮಾಡದೆ ಬಳಿಗೆ ಬಾರದು ಜಾಣೆ ದೂರ ಸರಿಯುವ ಮನಸ್ಸು ಮಾಡದೆ ಬಳಿಗೆ ಬಾರದು ಜಾಣೆ ಬಳಿಗೆ ಬಾರ ಜಾಣೆ ಬಳಿಗೆ ಬಾರ ಜಾಣೆ ಶೃಂಗಾರ ಸಿರಿಯೇ ಓ ನನ್ನ ಸಖಿಯೇ ನೀನಿರಲು ಆನಂದವೋ ವೈಕುಂಠವೇ ಸ್ವರ್ಗವೋ ಓ ವೈಕುಂಠವೇ ಸ್ವರ್ಗವೋ ನಿನಗಾಗಿ ನಾನು ನನಗಾಗಿ ನೀನು ಅದೇ ತಾನೇ ನಿನ್ನಾಸೆಯೋ ನಿನಗಾಗಿ ನಾನು ನನಗಾಗಿ ನೀನು ಅದೇ ತಾನೇ ನಿನ್ನಾಸೆಯೋ ನೋಡಿ ನಿನ್ನಿಂದ ಈ ನನ್ನ ಮನ ಹೇಗೆ ಹೂವಾಯಿತೋ ನೋಡಿ ನಿನ್ನಂದ ಈ ನನ್ನ ಮನ ಹೇಗೆ ಹೂವಾಯಿತು ಮಳವಿಲ್ಲು ಕಣ್ಣು ನಿನಗೇನು ಕುಣಿಯುವ ಹಾಗೆ ನನಗಾಯಿತು ಮಳವಿಲ್ಲು ಕಂಡು ಗಿರಿನವಿಲ್ಲು ಕುಣಿಯುವ ಹಾಗೆ ನನಗಾಯಿತು ಹಾಗೆ ನನಗಾಯಿತು ಹಾಗೆ ನನಗಾಯಿತು ಶೃಂಗಾರ ಸಿರಿಯೇ ಓ ನನ್ನ ಸಖಿಯೇ ನೀನಿರಲು ಆನಂದವೋ ವೈಕುಂಠವೇ ಸ್ವರ್ಗವೋ ಓ ವೈಕುಂಠವೇ ಸ್ವರ್ಗವೋ ವೈಕುಂಠವೇ ಸ್ವರ್ಗವೋ ವೈಕುಂಠವೇ ಸ್ವರ್ಗವೋ ದೇವಿ ಸ್ವಾಮಿ, ನಭೋ ಮಂಡಲದ ನಕ್ಷತ್ರದಂತೆ ಹೊಳೆಯುತ್ತಿರುವ ಈ ನಿನ್ನ ನಕ್ಷತ್ರ ಸೌಗಂಧಿಕೆಯ ರಸವನ್ನು ಹೊರಸೂಸಿ ರಸಿಕತೆಯನ್ನು ರಣಕೇಕಿ ಹಾಕುವಂತೆ ಮಾಡುವ ಈ ನಿನ್ನ ಕೋಮಲವಾದ ಹದರಗಳು ಮುನಿಗಳನ್ನೇ ಮಂತ್ರಮಗ್ನರನ್ನಾಗಿ ಮಾಡುವ ಈ ನಿನ್ನ ಕಮಲದ ಮುಖವು ನನ್ನ ಮನದಲ್ಲಿರುವ ಮನ್ಮಥನನ್ನು ಕೆಣಕಿ ನಿನ್ನನ್ನು ಮುದ್ದಿಸುವಂತೆ ಮಾಡುತ್ತೇನೆ. ಸ್ವಾಮಿ, ದೇವೋತ್ತಮನ ತೋಳ್ತಕ್ಕಿಯ ಬಂದಿಯಾಗಿರುವ ಭಾಗ್ಯನಿಧಿ ನಾನಾಗಿರುವಾಗ ಈ ನಿಮ್ಮ ಹೊಗಳಿಕೆಯ ಮಾತುಗಳು ನನ್ನನ್ನು ಮಂತ್ರಮಗ್ನಳಾಗಿ ಮಾಡುತ್ತಿರುವುದು ಅಲ್ಲದೆ ಸುಭೋಮಲವಾದ ನಿಮ್ಮ ಸ್ಪರ್ಶವು ನನ್ನನ್ನು ನಾಚಿ ನೀರಾಗುವಂತೆ ಮಾಡುತ್ತಿರುವುದು. ಸಿರಿದೇವಿ, ನೀನು ಕೇವಲ ನನ್ನ ತೋಳ್ತಕ್ಕೆಯಲ್ಲಿ ಬಂದಿಯಾಗಿಲ್ಲ,
ನನ್ನ ಹೃದಯದ ದೇವತೆಯಾಗಿ ಸದಾಕಾಲ ನನಗೆ ಪ್ರೇಮದ ಅಭಿಷೇಕವನ್ನೇ ಮಾಡುತ್ತಿರುವೆ. ಮುತ್ತಿನ ಮಳೆಗೈಯುತ್ತಿರುವೆ. ಹಾಲಿಂಗನದ ಅಮೃತವನ್ನೆರೆಯುತ್ತಿರುವೆ. ಸ್ವಾಮಿ, ಈ ನಿಮ್ಮ ಮನದಾಂತರ್ಯದ ಮಾತುಗಳನ್ನು ಕೇಳಿ ನನ್ನನ್ನು ಪ್ರೀತಿಯ ಸುಳಿಯಲ್ಲಿ ಸಿಲುಕಿಸಿ ನಿಮ್ಮತ್ತ ಬರಸೆಳೆಯುವಂತೆ ಮಾಡುತ್ತಿರುವುದು ಅಲ್ಲದೆ ಈ ನಿಮ್ಮ ಆಂಗ್ಲಿಂಗನಕ್ಕಾಗಿ ಈ ನನ್ನ ತೋಳುಗಳು ಕಾತರಿಸುತ್ತಿರುವುದು ದೇವ. ದೇವಿ, ಇದು ಕೇವಲ ಹಾಲಿಂಗನವಲ್ಲ, ಆತ್ಮಗಳ ಮಿಲನ, ಪ್ರೇಮದ ಸಮ್ಮಿಲನ. ಅಂತರಂಗವನ್ನು ಅರಿತ ಸತಿ ನೀನಾಗಿರುವೆ ನನ್ನ ಹೃದಯದ ಒಡತಿ. ಅದಕ್ಕಾಗಿ ನನ್ನ ವಕ್ಷಸ್ಥಳದಲ್ಲಿ ನಿನಗಾಗಿ ಕಟ್ಟಿರುವೆ ಪ್ರೇಮದ ವಸತಿ. ಅದು ಅಲ್ಲಿ ನೋಡು, ಆ ದೈತ್ಯನ ಉಪಟಳವನ್ನು ತಾಳಲಾರದೆ ಮುರಾರಿಯಾದ ನನ್ನನ್ನು ಮರೆಯುವಕ್ಕಲು ದೇವತೆಗಳೆಲ್ಲರೂ ಆಗಮಿಸುತ್ತಿದ್ದಾರೆ. ಅವರ ಬರುವಿಕೆಯನ್ನು ನೋಡುತ್ತಾ ಈ ಸರ್ಪಸೇನದಲ್ಲಿ ಕುಳಿತುಕೊಳ್ಳೋಣ. ಹಾಗೆ ಆಗಲಿ. ಕಾಪಾಡು ಕಾಪಾಡು ಕಾಪಾಡು. ಏನಾಯಿತು ದೇವತೆಗಳೇ? ದುಷ್ಟ ಶಿಕ್ಷಕನಾಗಿ ಶಿಷ್ಟ ರಕ್ಷಕನಾಗಿ ರಾರಾಯ್ತುರೆ ನಿನಗೆ ತಿಳಿದ್ದೇನಿದೆ ಸ್ವಾಮಿ. ಆಪದ್ ಬಾಂಧವ, ನೀವೇ ನಮಗೆ ದಿಕ್ಕು. ತಂದೆಯೇ, ಆ ದಾನವರಿಂದ ನಮ್ಮನ್ನು ಕಾಪಾಡುವುದು ನಿನ್ನಿಂದಲೇ ಸಾಧ್ಯ. ಆ ಅಸುರರು ಅಟ್ಟಹಾಸದಿಂದ ಮೆರೆಯುತ್ತಿದ್ದಾರೆ. ಅವರನ್ನು ವಧಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ನಾರಾಯಣ ನಾರಾಯಣ. ಶ್ರೀಮನ್ ಲಕ್ಷ್ಮೀನಾರಾಯಣರಿಗೆ ನಮೋ ನಮಃ. ಬಾ ನಾರದ, ಏನಾದರೂ ವಿಶೇಷ ಉಂಟೆ? ವಿಶೇಷವೇನು ಪರಮಾತ್ಮ? ಈ ದೇವತೆಗಳಿಗೆ ಒದಗಿರುವ ಸಂಕಷ್ಟವೇ ಒಂದು ವಿಶೇಷ. ದಯಮಾಡಿ ಇವರ ಕಷ್ಟಗಳನ್ನು ಪರಿಹರಿಸಬೇಕೆಂದು ಬೇಡಿಕೊಳ್ಳುವೆನು. ಎಲ್ಲಿ ಇಂದ್ರಾದಿ ದೇವತೆಗಳು, ಆ ದೈತ್ಯನನ್ನು ನಾನು ಸಂಹರಿಸುತ್ತೇನೆ. ನೀವಿನ್ನು ನಿಶ್ಚಿಂತೆಯಿಂದ ಇರಿ. ಆಗಬಹುದು. ನಾರಾಯಣ ನಾರಾಯಣ. ನೀವಿದ್ದು ಭಯ. ಓ ಪ್ರಾಣ ಸಖಿ, ಓ ಪ್ರಾಣ ಸಖಿ, ನನ್ನ ಹೃದಯದ ರಸಿ. ಪ್ರಾಣ ಸಖ, ಓ ಪ್ರಾಣ ಸಖ, ನನ್ನ ಹೃದಯದ ರಸ. ಓ ಪ್ರಾಣ ಸಖಿ, ಓ ಪ್ರಾಣ ಸಖಿ, ನಮ್ಮ ಹೃದಯದ ರಸಿ. ಓ ಪ್ರಾಣ ಸಖ, ಓ ಪ್ರಾಣ ಸಖ, ನನ್ನ ಹೃದಯದ ರಸ. ನನ್ನ ಮನ ಗೆದ್ದು ನಿನ್ನ ಕರ ಬಿಡಿದು, ನಿನ್ನ ಮನಗೆದ್ದು ನಿನ್ನ ಕರ ಪಿಡಿದು, ನನ್ನ ಮನ ಗೆದ್ದು ನಿನ್ನ ಕರ ಬಿಡಿದು, ಭಾಗ್ಯವಂತನಾದಿ ನಾ ಭಾಗ್ಯವಂತ. ತಳಾದೆ. ಓ ಪ್ರಾಣ ಸಖಿ, ಓ ಪ್ರಾಣ ಸಖಿ, ನನ್ನ ಹೃದಯದ ರಸಿ. ಓ ಪ್ರಾಣ ಸಖ, ಓ ಪ್ರಾಣ ಸಖ, ನನ್ನ ಹೃದಯದ ರಸ. ಪಾಲ್ಗಡಲ ಕಡೆವಾಗ ನೀ ಬಂದೆ ನನಗಾಗಿ. ಈ ಹೃದಯವನ್ನು ಸೇರಿ ಸುಖವ ನೀಡು ನನಗಾಗಿ. ಅರಿವೆ ನಿಮ್ಮ ಚರಣ ಸೇವೆ, ಎಂಥ ಭಾಗ್ಯ ನನದು. ನಿಮ್ಮ ಕಣ್ಣು ಬಳಿದ ಎಂಥ ಪುಣ್ಯ ನನದು. ನಿನ್ನಂದವ ನಾ ಮೆಚ್ಚಿದೆ, ಅಂದವ ನಾ ಮೆಚ್ಚಿದೆ, ನಿನ್ನಂದವ ನಾ ಮೆಚ್ಚಿದೆ. ನಿಮ್ಮಂದವ ನಾ ಮೆಚ್ಚಿದೆ. ಎಂದೆಂದು ಆನಂದವ ಹೊಂದುವ, ಎಂದೆಂದು ಆನಂದವ ಹೊಂದುವ. ಓ ಪ್ರಾಣ ಸಖಿ, ಓ ಪ್ರಾಣ ಸಖಿ, ನನ್ನ ಹೃದಯದ ರಸಿ. ಓ ಪ್ರಾಣ ಸಖ, ಓ ಪ್ರಾಣ ಸಖ, ನನ್ನ ಹೃದಯದ ರಸ.
ಸತಿಯಾದೆ ಎಂದು ನಿನ್ನ ಜೊತೆ ಇರುವೆ ಎಂದು ನಿನ್ನ ಜೊತೆ ಇರುವೆ ಎಂದೆಂದು ಆನಂದವ ಹೊಂದುವ ಓ ಪ್ರಾಣ ಸಿರಿಯೋ ಪ್ರಾಣವಿದೆ ನನ್ನ ಹೃದಯದ ರಸಿ ನನ್ನ ಮನ ಗೆದ್ದು ನಿನ್ನ ಕರ ಪಿಡಿದು ನನ್ನ ಮನ ಗೆದ್ದು ನಿನ್ನ ಕರ ಪಿಡಿದು ಭಾಗ್ಯವಂತರಾದೆ ಭಾಗ್ಯವಂತರಾದೆ ಓ ಪ್ರಾಣ ಸಖಿ ಓ ಪ್ರಾಣ ಸಖಿ ನನ್ನ ಹೃದಯದ ರಸಿ ಕ್ಷೀರಸಾಗರನೆ ನಗುತ್ತ ನಲಿವ ದೊರೆಯೇ ನಾರಾಯಣ ಕ್ಷೀರಸಾಗರನೆ ನಗುತ್ತ ನಲಿವ ದೊರೆಯೇ ಶ್ರೀಹರಿಯೇ ಶ್ರೀನಿಧಿಯೇ ಶ್ರೀಹರಿಯೇ ಶ್ರೀನಿಧಿಯೇ ನಿನ್ನ ಲೀಲಾ ವಿನೋದ ವಿಲಾಸವಿದೇನು ಕ್ಷೀರಸಾಗರ ನಲಿದ ನಲಿವ ದೊರೆಯೇ ನಾರಾಯಣ ನಾರಾಯಣ ಪ್ರಣತ ಭಕ್ತ ಬಾಲ ಘನಲೀಲ ಗಾನ ಲೋಲ ಪ್ರಣತ ಭಕ್ತ ಬಾಲ ಘನಲೀಲ ಗಾನ ಲೋಲ ಜಯ ಕೋಮಲ ಜಯ ಶ್ಯಾಮಲ ಜಯ ಕೋಮಲ ಜಯ ಶ್ಯಾಮಲ ಜಯ ಪೀತಾಂಬರಧರ ಶೋಭಿತ ಸುಂದರ ಕ್ಷೀರಸಾಗರ ನಗುತ ನಲಿವ ದೊರೆಯೇ ಶ್ರೀಹರಿಯೇ ಶ್ರೀನಿಧಿಯೇ ಶ್ರೀಹರಿಯೇ ಶ್ರೀನಿಧಿಯೇ ನಿನ್ನ ಲೀಲಾ ವಿನೋದ ವಿಲಾಸವಿದೇನು ಕ್ಷೀರಸಾಗರ ನಗುತ ನಲಿವ ದೊರೆಯೇ ಆ ನಾರಾಯಣ ನಾರಾಯಣ ದೈತ್ಯ ದಾನವನಾದ ಹಿರಣ್ಯಕಶಿಪನು ಈಗಾಗಲೇ ದೇವೇಂದ್ರನನ್ನು ಹೆದರಿಸಲು ದೇವಲೋಕಕ್ಕೆ ಹೊರಟಿರುವನು ನಾರಾಯಣ ನಾರಾಯಣ ಇರಲಿ ಇರಲಿ ಈಗಲೇ ಹೋಗಿ ಮುಂದಾಗುವ ವಿಚಿತ್ರವನ್ನು ನೋಡಿ ಮುಂದಿನ ಕಾರ್ಯದಲ್ಲಿ ವರ್ತಿಸುವೆನು ನಾರಾಯಣ ನಾರಾಯಣ ಪ್ರಣತ ಭಕ್ತ ಬಾಲ ಘನಲೀಲ ಘನ ಲೋಲ ಪ್ರಣತ ಭಕ್ತ ಬಾಲ ಘನಲೀಲ ಘನ ಲೋಲ ಜಯ ಕೋಮಲ ಜಯ ಶ್ಯಾಮಲ ಜಯ ಕೋಮಲ ಜಯ ಶ್ಯಾಮಲ ಜಯ ಪೀತಾಂಬರಧರ ಶೋಭಿತ ಸುಂದರ ಜಯ ಪೀತಾಂಬರಧರ ಶೋಭಿತ ಸುಂದರ ಕ್ಷೀರಸಾಗರನೆ ನಗುತ ನಲಿವ ದೊರೆಯೇ ಶ್ರೀಹರಿಯೇ ಶ್ರೀನಿಧಿಯೇ ಶ್ರೀಹರಿಯೇ ಶ್ರೀನಿಧಿಯೇ ನಿನ್ನ ಲೀಲಾ ವಿನೋದ ವಿಲಾಸವಿದೇನು ಕ್ಷೀರಸಾಗರನೆ ನಗುತ ನಲಿವ ದೊರೆಯೇ ದೇವಾ ನಾರಾಯಣ ನಾರಾಯಣ ಕೆಣಕುವ ಗಂಡದ ಗುಂಡ
ಗುಂಡಿಗೆ ಯಾವ ಗಂಡಿಗಿದೆ ಜಾಗದೊಳು ಯಾವ ಗಂಡಿಗಿದೆ ತ್ರಿವಿಧರ ಕೆಣಕುವ ಖಂಡದ ಗುಂಡಿಗೆ ಯಾವ ಗಂಡಿಗಿದೆ ಜಾಗದೊಳು ಯಾವ ಗಂಡಿಗಿದೆ ಅತಳ ವಿತಳ ಸುತಳ ಅತಳ ವಿತಳ ಸುತಳ ರಸಾತಳ ಮಹಾತಳ ಥಳಪ ತಾಳದೊಳು ತ್ರಿವಿಧರ ಕೆಣಕುವ ಗಂಡದ ಯಾವ ಗಂಡಿಗಿದೆ ಜಾಗದೊಳು ಯಾವ ಗಂಡಿಗಿದೆ ಲೋಕ ಲೋಕದೊಳಗೆ ಸರಿಸಾಟಿ ಯಾರು ಎನಗೆ ಲೋಕ ಲೋಕದೊಳಗೆ ಸರಿಸಾಟಿ ಯಾರು ಎನಗೆ ಮಣ್ಣು ಮುಕ್ಕಿಸುವೆನು ಎದುರಾದ ವೈರಿಗಳಿಗೆ ಮಣ್ಣು ಮುಕ್ತಿಸುವೆನು ಎದುರಾದ ವೈರಿಗಳಿಗೆ ಭುಜ ಬಲವರ ಬಲ ಯಮಗಿರಲು ಸಾವನ ಗೆದ್ದವರಾಗಿರಲು ಭುಜ ಬಲವರ ಬಲ ಯಮಗಿರಲು ಸಾವನ ಗೆದ್ದವರಾಗಿರಲು ವೈಭವದಿಂದಲಿ ಸ್ವರ್ಗದಿ ಬೆರೆಯು ತ್ರಿವಿಧರ ಕಣಕುವ ಚಂಡದ ಗುಂಡಿ ಯಾವ ಗಂಡಿಗೆ ಜಾಗದೊಳು ಯಾವ ಗಂಡಿಗೆ ಜಾಗದೊಳು ಯಾವ ಗಂಡಿಗೆ ದಿಕ್ಪಾಲಕರೇ ಮಹೇಂದ್ರ, ಶ್ರೀಮನ್ನಾರಾಯಣನ ಬೆಂಬಲವು ಫಲವು ನಮಗಿರುವಾಗ ನಾವು ಆ ದೈತ್ಯದಾನವನಿಗೆ ಅಂಜಬೇಕಾಗಿಲ್ಲ. ಇನ್ನು ಮಯದ ಮಾತೆಯಲ್ಲಿ ಮಹೇಂದ್ರ, ದಿಕ್ಪಾಲಕರನ್ನು ಕೆಣಕುವ ಶಕ್ತಿ ಅವರಿಗೆಲ್ಲಿದೆ? ಮಹೇಂದ್ರ, ಆ ದಾನವರು ಬಂದರೆ ಅವರನ್ನು ಸಂಹರಿಸುವ ಶಕ್ತಿಯು ನನಗೂ ಉಂಟು. ಮಹೇಂದ್ರ, ಆ ಅಸುರರ ಸೊಕ್ಕನ್ನು ಮುರಿದು ಅವರ ಅಟ್ಟಹಾಸವನ್ನು ಕೊನೆಗಳಿಸುತ್ತೇನೆ. ಧೀರರು ನಾವು ಶೂರರು, ಧೀರರು ನಾವು ಶೂರರು, ಮೂರು ಲೋಕದೊಳಗೆ ನಮಗಾರು ಸರಿ ಸಮರು, ಮೂರು ಲೋಕದೊಳಗೆ ನಮಗಾರು ಸರಿ ಸಮರು, ಧೀರರು ನಾವು ಶೂರರು, ಶೂರರು ನಾವು ಧೀರರು. ಎಲ್ಲಿಯೋ ದೇವೇಂದ್ರ, ಎಲ್ಲಿಯೋ ಸುರಾಧಮ? ಓ ದಾನವೇಂದ್ರ, ದಾನವೇಂದ್ರ, ಸ್ವಾಗತ ಸುಸ್ವಾಗತ. ಸ್ವಾಗತ ನಿನಗೆ. ಶಾಂತನಾಗು, ಶಾಂತನಾಗು. ಇಷ್ಟೊಂದು ಆಗ್ರಹವೇಕೆ ಸಹೋದರ? ಹುಚ್ಚು ಬಾಯಿ, ಸಹೋದರನಂತೆ ಸಹೋದರ. ನಾನಿಲ್ಲದ ವೇಳೆಯಲ್ಲಿ ಅಂತಃಪುರಕ್ಕೆ ಬಂದು ನನ್ನ ಗರ್ಭಿಣಿಯಾದ ನನ್ನ ಹೆಂಡತಿಯನ್ನು ಎದುರಿಸಿ ಗರ್ಭಪಾತ ಮಾಡಲು ಯತ್ನಿಸಿದೆಯಾ ದ್ರೋಹಿ? ಸುಳ್ಳು, ಸುಳ್ಳು. ಹೊತ್ತಿಗೆ ತುಂಬು ಗರ್ಭಿಣಿ ಒಂಟಿ ಆಗಿದ್ದಾಳಲ್ಲ. ಓಹೋ, ಸ್ವರ್ಗಕ್ಕೆ ಬರಲಿ, ಬಯಕೆಗಳನ್ನೆಲ್ಲ ತೀರಿಸಿಕೊಳ್ಳಲಿ ಎಂದು ಕರೆಯಲು ಹೋಗಿದ್ದೆ ಅಷ್ಟೇ. ಬಗ್ಗಿದರೆ ಜುಟ್ಟು ಹಿಡಿಯುವುದು, ಹೆದ್ದರೆ ಕಾಲು ಹಿಡಿಯುವುದು. ಅಣ್ಣಯ್ಯ, ನಾವು ಅಣ್ಣ ತಮ್ಮಂದಿರು, ಕ್ಷಮಿಸುವ ಉದಾರ ಗುಣ ತೋರು. ಕ್ಷಮೆ, ನಿನಗೆ ಕ್ಷಮೆ. ಎಷ್ಟೇ ಆಗಲಿ ನಾನು ಸ್ವರ್ಗಾಧಿಪತಿ ಅಲ್ಲವೇ? ಯಾವನವನು ಸ್ವರ್ಗಾಧಿಪತಿ? ಸ್ವರ್ಗಾಧಿಪತಿ ನಾನು. ಎಲ್ಲರೂ ಹೇಳಿ, ಸ್ವರ್ಗಾಧಿಪತಿ ದೈತ್ಯ ಚಕ್ರವರ್ತಿಗೆ ಜಯವಾಗಲಿ, ಸ್ವರ್ಗಾಧಿಪತಿ ದೈತ್ಯ ಚಕ್ರವರ್ತಿಗೆ ಜಯವಾಗಲಿ, ಸ್ವರ್ಗಾಧಿಪತಿ ದೈತ್ಯ ಚಕ್ರವರ್ತಿಗೆ ಜಯವಾಗಲಿ. ದಂಡಂ ದಶಗುಣಂ ಭವೆ. ದೇವತೆಗಳೇ, ಇನ್ನು ಮುಂದೆ ಮಂದಾರ ಪಾರಿಜಾತ ಪುಷ್ಪಗಳಿಂದ
ನಮ್ಮ ಪಾದ ಪೂಜೆ ಮಾಡಬೇಕು. ಆಗಬಹುದು ಆಗಬಹುದು. ಯಾರು ಯಾರು ಅಲ್ಲಿ ಹೋಗುತ್ತಿರುವುದು? ಬಾಹಿಗೆ ಬಾಹಿಗೆ ಅಣ್ಣಯ್ಯ ಅಣ್ಣಯ್ಯ, ಅವಳು ನನ್ನ ಹೆಂಡತಿ ಶಚಿದೇವಿ, ಅವಳ ತಂಟೆಗೆ ಹೋಗಬೇಡ. ಅವಿವೇಕಿ, ನಿನ್ನ ಹಾಗೆ ಕಂಡ ಹೆಣ್ಣುಗಳಿಗೆ ಕಣ್ಣು ಹಾಕುವ ಕಾಮಾಂತ ನಾನೆಂದುಕೊಂಡಿದ್ದೇಯಾ? ಎಲ್ಲಿ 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 ಆ ನಿನ್ನ ರಂಬೆ ಊರ್ವಶಿ? ರಂಬೆ ಊರ್ವಶಿ, ಬನ್ನಿ ಬನ್ನಿ, ನಮ್ಮ ಅಣ್ಣಯ್ಯ ದೈತ್ಯ ಚಕ್ರವರ್ತಿ ಕರೀತಾ ಇದ್ದಾನೆ. ನೀವೇಯೋ ರಂಬೆ ಊರ್ವಶಿ? ಬಲೆ ಬಲೆ ಮಹೇಂದ್ರ, ನನಗೀಗ ಅರ್ಥವಾಯಿತು ನೀನೇಕೆ ಈ ಇಂದ್ರ ಪದವಿಗೆ ಹೀಗೆ ಸಾಯುತ್ತೀಯಾ ಎಂದು. ಎಲೆ ರಂಬೆ ಊರ್ವಶಿಯರೇ, ನಿಮಗಿಂತ ನಮ್ಮ ರಾಕ್ಷಸ ಕನ್ನಿಕೆಯರು ಎಷ್ಟು ಸಾವಿರ ಪಾಲು ಮೇಲೆ. ತೊಲಗಿ ಹೋಗಿ ಇಲ್ಲಿಂದ. ಸೇನಾಪತಿ, ಅಷ್ಟ ದಿಕ್ಪಾಲಕರಾದ ಎಲ್ಲರನ್ನು ಬಂದಿದೆ ನಮ್ಮ ಅರಮನೆಗೆ ಸೆಳೆದುಕೊಂಡು ಬನ್ನಿ. ನಾನೀಗಲೇ ವೈಕುಂಠಕ್ಕೆ ಹೋಗಿ ಆ ಹರಿಯನ್ನು ಸೆಳೆದು ಬರುತ್ತೇನೆ. ಶಂಭೋ ಶಂಕರ ಶಾಂಬ ಶಿವ, ಶಂಭೋ ಶಂಕರ ಶಾಂಬ ಶಿವ, ಅಂಬಾರಮಣನೆ ಗೌರಿ ಮನೋಹರ, ಅಂಬಾರಮಣನೆ ಗೌರಿ ಮನೋಹರ, ಶಂಭೋ ಶಂಕರ ಶಾಂಬ ಶಿವ. ನಿರ್ಮಲನೆ ನಿರ್ಗುಣನೆ, ನಿರ್ಮಲನೆ ನಿರ್ಗುಣನೆ, ನೀಲಕಂಠಧರನ ನಿಗಮ ಗೋಚರನ ನಾಗಾಭರಣನ ನಗೆ ಮುಗ ಸುಂದರ, ನೀಲಕಂಠಧರನ ನಿಗಮ ಗೋಚರನ ನಾಗಾಭರಣನ ನಗೆ ಮುಗ ಸುಂದರ, ಶಂಭೋ ಶಂಕರ ಶಾಂಬ ಶಿವ, ಅಂಬಾರಮಣನೆ ಗೌರಿ ಮನೋಹರ, ಅಂಬಾರಮಣನೆ ಗೌರಿ ಮನೋಹರ, ಶಂಭೋ ಶಂಕರ ಶಾಂಬ ಶಿವ. ಚಂದ್ರಗಂಗೆ ಕೊರಳಲ್ಲಿ ಸರ್ಪ ರುದ್ರಾಕ್ಷಿ ಮಾಲೆ ಧರಿಸಿ, ಹಣೆಯಲ್ಲಿ ಭಸ್ಮ ಕರದಲ್ಲಿ ಸೂಲ ದನಿಯಲ್ಲಿ ದನಿಯ ಬೆರೆಸಿ, ಚಂದ್ರಗಂಗೆ ಕೊರಳಲ್ಲಿ ಸರ್ಪ ರುದ್ರಾಕ್ಷಿ ಮಾಲೆ ಧರಿಸಿ, ಹಣೆಯಲ್ಲಿ ಭಸ್ಮ ಕರದಲ್ಲಿ ಸೂಲ ಧ್ವನಿಯಲ್ಲಿ ಧ್ವನಿಯ ಬೆರೆಸಿ, ನಂದಿ ಭೃಂಗಿಯೊಡನೆ ರಾರಾಜಿಪ ಶಿವನೇ, ನಂದಿ ಭೃಂಗಿಯೊಡನೆ ರಾರಾಜಿಪ ಶಿವನೇ, ಕರುಣಾಭರಣ ವಂದಿಪ ಚರಣ, ಕರುಣಾಭರಣ ವಂದಿಪ ಚರಣ, ಶಂಭೋ ಶಂಕರ ಶಾಂಬ ಶಿವ, ಅಂಬಾರಮಣನೆ ಗೌರಿ ಮನೋಹರ, ಅಂಬಾರಮಣನೆ ಗೌರಿ ಮನೋಹರ, ಶಂಭೋ ಶಂಕರ ಶಾಂಬ ಶಿವ, ಶಾಂಬ ಶಿವ, ಶಾಂಬ ಶಿವ. ಶಂಭೋ ಮಹಾದೇವ, ಶಂಭೋ ಮಹಾದೇವ. ಇಲ್ಲಿ ಯಾರು
ಯಾರೋ ಕುಳಿತಿರುವಂತಿದೆ. ನೋಡಿದರೆ ಶಿವಯೋಗಿ ಅಂತ ಕಾಣುವನು. ಇರಲಿ, ಮಾತನಾಡಿಸುತ್ತೇನೆ. ಶಿವಯೋಗೇಂದ್ರ, ನನ್ನ ಪ್ರಣಾಮಗಳನ್ನು ಸ್ವೀಕರಿಸಿ. ಶಂಭೋ ಮಹಾದೇವ, ಶಂಭೋ ಮಹಾದೇವ. ನೀನು ಬ್ರಹ್ಮನ ಮೊಮ್ಮಗನು. ದೈತ್ಯ ಕುಲಕ್ಕೆಲ್ಲ ನೀನೇ ಚಕ್ರವರ್ತಿ. ಶಿವಯೋಗೇಂದ್ರ, ಈ ಪ್ರಪಂಚವನ್ನೆಲ್ಲ ಕಲಬಡಿಸಿದರು ಆ ನನ್ನ ವೈರಿಯಾದ ಹರಿಯು ಎಲ್ಲಿಯೂ ಕಾಣುತ್ತಿಲ್ಲವಲ್ಲ. ಆತನು ಎಲ್ಲಿರುವನೆಂದು ತಿಳಿಸಿಕೊಡುವಿರಾ? ಚಕ್ರವರ್ತಿ, ಶ್ರೀಹರಿಯು ಬಹಳ ಮಾಯಾವಿ. ಆತನಿಲ್ಲದ ಸ್ಥಳವೇ ಇಲ್ಲ. ತನಗೆ ಬೇಕಾದವರಿಗೆ ಮಾತ್ರ ಕಾಣಿಸಿಕೊಳ್ಳುವನು. ಈ ಲೋಕದ ಕಪಟ ನಾಟಕಗಳಿಗೆಲ್ಲ ಅವನೇ ಸೂತ್ರಧಾರ. ಸಾಕು, ವಾಗಳಿಕೆ ಬೇಕಾಗಿಲ್ಲ. ಆತನು ಎಲ್ಲಿದ್ದಾನೆ ಎಂದು ತಿಳಿಸಿದರೆ ಸಾಕು. ಮುಂದೆ ನಾನು ನೋಡಿಕೊಳ್ಳುತ್ತೇನೆ. ದೈತೇಂದ್ರ, ಏನು ಹೇಳಲಿ? ಶ್ರೀಹರಿಯು ವೈಕುಂಠ, ಕ್ಷೀರಸಮುದ್ರ, ಜ್ಞಾನಿಗಳ ಹೃದಯ ಇವೇ ಅವನಿರುವ 3 ಸ್ಥಳಗಳು. ಚಕ್ರವರ್ತಿಯಾದ ನೀನು ಅಲ್ಲಿಗೆಲ್ಲ ಬಂದು ಎಲ್ಲಿ ಹಿಡಿದು ಬಿಡಿವೆಯೋ ಎಂದು ತಿಳಿದು, ಅದೋ ಅಲ್ಲಿ ನೋಡು, ಎಲ್ಲಿ ಎಲ್ಲಿ ಅದೋ ಇಲ್ಲಿ ನೋಡು, ಎಲ್ಲಿ ಎಲ್ಲಿ ಅದು ನಿನ್ನ ನಿನ್ನ ಹೃದಯವನ್ನು ಹಾಕಿರುವನು ನೋಡು. ಕಬಡ್ಡಿ, ವಾಚಕಿ, ಮಾಯಾವಿ, ಮೋಸಗಾರ. ನನಗೆ ಮೋಸ ಮಾಡಿ ಮರೆಯಾಗಿ ಹೋದೇನೋ. ಏನು ಮಾಡಲಿ, ಏನು ಮಾಡಲಿ? ಹರಿ ಎಂಬ 2 ಅಕ್ಷರಗಳು ನನ್ನ ಹೃದಯವನ್ನು ಗರಗಸದಂತೆ ಕೊರೆಯುತ್ತಿರುವುದಲ್ಲ. ಗರಗತ ನೆನಪ, ಹರಿ ಗರಗತ ನೆನಪ, ಗರಗತ ನೆನಪ, ಹರಿ ಗರಗತ ನೆನಪ. ದೊರೆತರೆ ಬಲಿಯ ಸರಿ, ತೆರೆ ಮರೆ ಬರಿದಿರೆ ಮೀರಿ ಸಾರಿ ವಾರಿಸಿ ಬಿಗಿದಪ್ಪೆನು. ಗರಗತ ನೆನಪ, ಹರಿ ಗರಗತ ನೆನಪ, ಗರಗತ ನೆನಪ, ಹರಿ ಗರಗತ ನೆನಪ. ಸಮಾನನಾದ ನಾನು ಬಿಡುದು ಸಿಗಿದು ಬಿಡುವೆನು. ನಿಸ್ಸಮಾನನಾದ ನಾನು ಬಿಡಿದು ಸಿಗಿದು ಬಿಡುವೆನು. ಹರಿಯ ಗಿರಿಯ ಸರಿಯ ಎನಗೆ ಹರಿವರ ಬಿಡದಿಡುವೆನು. ನಿಸ್ಸಮಾನನು ಪಟು ಪಟು ಪಟ, ನಿಸ್ಸಮಾನನು ಪಟು ಪಟು ಪಟ. ಗರಗತ ನೆನಪ, ಹರಿ ಗರಗತ ನೆನಪ, ಗರಗತ ನೆನಪ, ಹರಿ ಗರಗತ ನೆನಪ, ಗರಗತ ನೆನಪ. ಹೇ ಹರಿ ಗರಗತ ನೆನಪ. ಲಕ್ಷ್ಮಿ, ನಾನೇ ಭಾಗ್ಯವಂತ, ನಾನೇ ಭಾಗ್ಯವಂತ, ನಾನೇ ಪುಣ್ಯವಂತ, ನಾನೇ ಭಾಗ್ಯವಂತಳು, ನಾನೇ ಪುಣ್ಯವಂತಳು, ನಾನೇ
ನಾನೇ ಭಾಗ್ಯ ನಾನೇ ನಾನೇ ಭಾಗ್ಯವಂತಳು ನಾನೇ ಪುಣ್ಯವಂತಳು ಈ ಚೆಲುವಿನಲ್ಲಿ ನಿನ್ನೊಲವಿನಲ್ಲಿ ಬೆರೆತು ಹೋಗಿರುವೆ ನಿಮ್ಮೊಲವಿನಲ್ಲಿ ಅನುರಾಗದಲ್ಲಿ ಮರೆತು ಹೋಗಿರುವೆ ಈ ಚೆಲುವಿನಲ್ಲಿ ನಿನ್ನೊಲವಿನಲ್ಲಿ ಬೆರೆತು ಹೋಗಿರುವೆ ನಿಮ್ಮೊಲವಿನಲ್ಲಿ ಅನುರಾಗದಲ್ಲಿ ಮರೆತು ಹೋಗಿರುವೆ ನಿನ್ನ ಅಂದವನು ನಿನ್ನ ಚಂದವನು ನಿನ್ನ ಅಂದವನು ನಿನ್ನ ಚಂದವನು ನಿಮ್ಮ ಅಂದವನು ನಿಮ್ಮ ಚಂದವನು ಕಣ್ತುಂಬಿಕೊಂಡ ಲಕ್ಷ್ಮಿ ನಾನೇ ಭಾಗ್ಯ ನಾನೇ ಪುಣ್ಯ ನಾನೇ ಭಾಗ್ಯವಂತಳು ನಾನೇ ಪುಣ್ಯವಂತಳು ಸಿರಿದೇವಿ ನಿನ್ನ ಕರ ಪಿಡಿದ ಶ್ರೀಹರಿಯೇ ಕರ ಪಿಡಿದ ಸಿರಿದೇವಿ ನಿನ್ನ ಕರ ಪಿಡಿದ ಶ್ರೀಹರಿಯೇ ಕರ ಪಿಡಿದ ನಿನ್ನಂತ ಚೆಲುವೆಯ ವರವಾಗಿ ಪಡೆದ ಲಕ್ಷ್ಮಿ ನಾನೇ ಭಾಗ್ಯ ನಾನೇ ಪುಣ್ಯ ನಾನೇ ಭಾಗ್ಯವಂತಳು ನಾನೇ ಪುಣ್ಯವಂತಳು ದೇವಿ ಸ್ವಾಮಿ ಹನುಗಾಲವು ಅನುರಾಗದಿಂದ ವರ್ತಿಸುತ್ತಿರುವ ನಿನ್ನ ಪ್ರೀತಿಗೆ ನಾನು ಮನಸೋತಿರುವೆನು. ಪ್ರಾಣೇಶ್ವರ ಸದಾಕಾಲ ಭಕ್ತರ ಬೇಡಿಕೆಯನ್ನು ಈಡೇರಿಸುತ್ತಾ ಲೋಕರಕ್ಷಕನಾದ ನಿನಗೆ ನನ್ನಲ್ಲಿ ಕೊಡುವುದು ಇರುವುದೊಂದೇ, ಅದು ಅನುರಾಗ ಮಾತ್ರ. ದೇವಿ, ಈ ನಿನ್ನ ಪ್ರೇಮದ ನುಡಿಗಳಿಂದ ನನಗೆ ನಿನ್ನ ಮೇಲಿದ್ದ ಪ್ರೇಮವು ದುಪ್ಪಟ್ಟಾಯಿತು. ಆದರೆ ಇಂದು ಅರ್ಧೋಕ್ತಿ ಏಕೆ? ನನ್ನಿಂದ ಏನಾದರೂ ಅಪಚಾರವಾಯಿತೇನು? ಅಪಚಾರ ನಿನ್ನಿಂದಲ್ಲ ದೇವಿ. ಓರ್ವ ಮದಮುಖನು ಮದವೇರಿದಂತೆ ವರ್ತಿಸುತ್ತೇವೆ. ಅವನನ್ನು ಭೃತಿ ಕೋಪಕ್ಕೆ ತೆಳ್ಳದ ಹೊರತು ಈ ಜಗತ್ತಿನಲ್ಲಿ ಶಾಂತಿ ನೆಲೆಸುವುದಿಲ್ಲ. ಆ ದುರ್ನೀಚನನ್ನು ನೀವೇ ಸಂಹರಿಸಬೇಕಲ್ಲವೇನು? ಅವನ ಅಂತ್ಯಕಾಲ ಇನ್ನೂ ಸಮೀಪಿಸಿಲ್ಲ ದೇವಿ. ಅದು ಅಲ್ಲಿ ಆ ದುರುಳನ್ನು ಇತ್ತಲೇ ಬರುತ್ತಿರುವನು. ಅವನ ದುರ್ನಡತೆಯ ಪರಿಚಯವು ನಿನಗಾಗಬೇಕಾದರೆ ನಾವು ಸ್ವಲ್ಪ ಮರೆಯಾಗು. ಅವನ ಅರ್ಥವಿಲ್ಲದ ದುರುಳಿಗಳನ್ನು ಕೇಳುತ್ತಾ ಅವನ ಸಂಹಾರಕ್ಕೆ ಹಿಂದಿನಿಂದಲೇ ಮುನ್ನುಡಿಯನ್ನು ಬರೆಯೋಣ. ಹಾಗೆ ಆಗಲಿ. ಹಾಗೆಯೇ ಹಾಗೆ ಒಂದು ಪ್ರೇಮಗೀತೆಯನ್ನು ಆಡೋಣವೇ? ಹೋಗಿ ಸ್ವಾಮಿ. ವೈಕುಂಠ ವಾಸನ ಕೋಮಲ ನೀ ನನ್ನ ರಾಗದ ಕೋಗಿಲೆ, ಬಾ ನನ್ನವಳೇ ಚೆಲುವ ಸುಂದರಿ, ಬಾ ನನ್ನವಳೇ ಅತಿಲೋಕ ಸುಂದರಿ. ವೈಕುಂಠ ವಾಸನ ಕೋಮಲೆ
ನೀ ನನ್ನ ರಾಗದ ಕೋಗಿಲೆ ಬಾ ನನ್ನವಳೇ ಚೆಲುವ ಸುಂದರಿ ಬಾ ನನ್ನವಳೇ ಅತಿಲೋಕ ಸುಂದರಿ ವೈಕುಂಠ ವಾಸನ ಕೋಮಲೆ ನಡೆಯ ಕಂಡೆ ಹಂಸೆ ನಾಚಿತು ನಿನ್ನ ಮಾತು ಕೇಳಿ ಗಿಳಿಯು ಸೋತಿತು ನಿನ್ನ ನಡೆಯ ಕಂಡೆ ಹಂಸೆ ನಾಚಿತು ನಿನ್ನ ಮಾತು ಕೇಳಿ ಗಿಳಿಯು ಸೋತಿತು ನಿನ್ನ ನಾಟ್ಯ ಕಂಡು ನವಿಲು ಕುಣಿಯದಾಯಿತು ನಿನ್ನ ನಾಟ್ಯ ಕಂಡು ನವಿಲು ಕುಣಿಯದಾಯಿತು ಭ್ರಮರ ನಿನ್ನ ಆಡು ಕೇಳಿ ಆಡು ನಲಿಯಿತು ಭ್ರಮರ ನಿನ್ನ ಆಡು ಕೇಳಿ ಆಡಿ ನಲಿಯಿತು ಬಾ ನನ್ನವಳೇ ಚೆಲುವ ಸುಂದರಿ ಬಾ ನನ್ನವಳೇ ಅತಿ ಲೋಕ ಸುಂದರಿ ವೈಕುಂಠ ವಾಸನ ಕೋಮಲೆ ನೀ ನನ್ನ ರಾಗದ ಕೋಗಿಲೆ ಬಾ ನನ್ನವಳೇ ಚೆಲುವ ಸುಂದರಿ ಬಾ ನನ್ನವಳೇ ಅತಿ ಲೋಕ ಸುಂದರಿ ವೈಕುಂಠ ವಾಸನ ಕೋಮಲೆ ನಿನ್ನ ಅಂದ ಕಂಡು ಚಂದ್ರ ನಾಚಿದ ನಾಚಿ ಮೋಡದೊಳಗೆ ಇಣುಕಿ ನೋಡಿದ ನಿನ್ನ ಅಂದ ಕಂಡು ಚಂದ್ರ ನಾಚಿದ ನಾಚಿ ಮೋಡದೊಳಗೆ ಇಣುಕಿ ನೋಡಿದ ನಿನ್ನಂದ ಅಂದಗಾತಿಯಲ್ಲೂ ಕಾಣೆನೋ ನಿನ್ನಂದ ಅಂದಗಾತಿಯಲ್ಲೂ ಕಾಣೆನೋ ಅಂದಗಾತಿ ನಾನು ನಿನಗೆ ಸೋತು ಹೋದೆನು ಅಂದಗಾತಿ ನಾನು ನಿನಗೆ ಸೋತು ಹೋದೆನು ಬಾ ನನ್ನವಳೇ ಚೆಲುವ ಸುಂದರಿ ಬಾ ನನ್ನವಳೇ ಅತಿ ಲೋಕ ಸುಂದರಿ ವೈಕುಂಠ ವಾಸನ ಕೋಮಲೆ ನೀ ನನ್ನ ರಾಗದ ಕೋಗಿಲೆ ಬಾ ನನ್ನವಳೇ ಚೆಲುವ ಸುಂದರಿ ಬಾ ನನ್ನವಳೇ ಅತಿ ಲೋಕ ಸುಂದರಿ ವೈಕುಂಠ ವಾಸನ ಕೋಮಲೆ ಎಲೆಯೆಲವೋ ಕಪಟಿ ವಂಚಕಿ ಮಾಯಾವಿ ನನಗೆ ಭಯಪಟ್ಟು ಮರೆಯಾಗಿ ಹೋದೆಯೇನು ನಿನಗೆ ಧೈರ್ಯವಿದ್ದರೆ ಬಾರೋ ಬಂದ ನಂತರಿಗೆ ನಿಲ್ಲು ನಿನ್ನಂತಹ ದುಷ್ಟರ ಕಣ್ಣಿಗೆ ಅವನು ಕಾಣಿಸುವುದಿಲ್ಲ. ಯಾವನು ಹಾಗೆ ಅಂತವನು ನಾನು ಶ್ರೀಹರಿ. ನೀನು ಎಲ್ಲ ವಿಷಜಂತುವೆ ಹಪ್ಪಳಿಸಿಬಿಟ್ಟೇನು. ಸಹಸ್ರ ಬಾವಿಗಳಿಂದ ವಿಷಕಕ್ಕುವ ವಿಷಜಂತು ನೀನು. ನಾನು ಹೊಕ್ಕುತ್ತಿರುವ ಆಕ್ರೋಶದಲ್ಲಿ ನಿನ್ನನ್ನು ಸೇಳಿ ಬಿಡುತ್ತಿದ್ದೆ. ಆದರೆ ಹರಿಯನ್ನು ಕೊಲ್ಲಲು ಬಂದು ಆ ಒಂದು ಕೊಂದಲೆಂಬ ಅಪಖ್ಯಾತಿಗೆ ಒಳಗಾಗಬಾರದೆಂದು ಸುಮ್ಮನಿದ್ದೇನೆ. ಆ ನಿನ್ನ ಹಂಜು ಬರಿಕನಿಗೆ ಹೇಳು, ಸಾವು ಸಮೀಪಿಸಿತೆಂದು. ಬಗ್ಗಿಸು ತಲೆಯನ್ನ, ಬಗ್ಗಿಸು ತಲೆಯನ್ನ. ಹಂಜು ಬುರುಕ ಹೇಳಿ
ಈ ದಾನವ ವೀರನ ನೋಡಿ ಪಾಲ್ಗಡಲ ತೊರೆದು ಸತಿಯ ಕರ ಪಿಡಿದು ಎಲ್ಲಿ ಮರೆಯಾದೆಯೋ ರಣಹೇಡಿ. ಎಲ್ಲಿ ಮರೆಯಾದೆ ಅದಂದರೆ ಎಲ್ಲಿ ಮರೆಯಾದೆ, ಎಲ್ಲಿ ಮರೆಯಾದೆ ಅದಂದರೆ ಎಲ್ಲಿ ಮರೆಯಾದೆ. ದುರುಳು ಹೊರಿಯಲಿನ ಕರುಳ ಬಗೆಯದೆ ಬಿಡನು ಶಿವನಾಳೆ. ದುರುಳ ಹೊರಿಯಲಿನ ಕರುಳ ಬಗೆಯದೆ ಬಿಡನು ಶಿವನಾಳೆ. ಅದಂದರೆ ಎಲ್ಲಿ ಮರೆಯಾದೆ ಅದಂದರೆ ಎಲ್ಲಿ ಮರೆಯಾದೆ. ದಿಕ್ಕರಿಸಿನಿಲ ಸೊಕ್ಕ ಮುರಿದು ನಾವು ತೆಗೆದು ಎಸವೆ ನಿನ್ನ. ಹೊಕ್ಕಿ ಬರುವರಣ ಕೋಪದಲ್ಲಿ ನಾ ಸುಟ್ಟು ಬಿಡುವೆ ನಿನ್ನ. ದಿಕ್ಕರಿಸಿನಿಲ ಸೊಕ್ಕ ಮುರಿದು ನಾವು ತೆಗೆದು ಎಸವೆ ನಿನ್ನ. ಹೊಕ್ಕಿ ಬರುವರಣ ಕೋಪದಲ್ಲಿ ನಾ ಸುಟ್ಟು ಬಿಡುವೆ ನಿನ್ನ. ಎಲ್ಲಿರುವೆ ಆರೋ ಎಲ್ಲಿರುವೆ, ಎಲ್ಲಿರುವೆ ಬಾರೋ ಎಲ್ಲಿರುವೆ. ಧೈರ್ಯವಿದ್ದರೆ ದೈತ್ಯನೆದುರಲಿ ಸಾಹಸ ನೀ ತೋರೋ. ಧೈರ್ಯವಿದ್ದರೆ ದೈತ್ಯನೆದುರಲಿ ಸಾಹಸ ನೀ ತೋರೋ. ಅದಂದರೆ ಎಲ್ಲಿ ಮರೆಯಾದೆ ಅದಂದರೆ ಎಲ್ಲಿ ಮರೆಯಾದೆ, ಎಲ್ಲಿ ಮರೆಯಾದೆ ಅದಂದರೆ ಎಲ್ಲಿ ಮರೆಯಾದೆ. ನಮ್ಮ ಆಕ್ರಮಣದಿಂದ ಕಂಗೆಟ್ಟಿರುವ ನತದೃಷ್ಟರೇ, ಅಮರರಾದರೂ ಮರಗಳಂತೆ ಚಲಿಸಲಾಗದೆ ನಿಂತಿರುವ ದೇವತೆಗಳೇ, ತೇಜೋಹೀನರಾಗಿ ದಿಕ್ಪಾಲಕರಂತೆ ನಿಂತಿರುವ ದಿಕ್ಪಾಲಕರೇ, ಇಂದಿಗೆ ನಿಮ್ಮ ಸ್ವಾತಂತ್ರ್ಯ ಸತ್ತಿತು, ಅಟ್ಟಹಾಸ ಅಳಿಯಿತು, ವೈಭವ ಮುಗಿಯಿತು. ಭಯಪಡಬೇಡಿ ಭಯಪಡಬೇಡಿ. ಲೋಕವನ್ನೆಲ್ಲ ಪಾಲಿಸುವ ಈ ಲೋಕೇಶ್ವರ ನಿಮ್ಮನ್ನು ಎಂದಿಗೂ ಅನಾಥರನ್ನಾಗಿ ಮಾಡುವುದಿಲ್ಲ. ನಿಮಗಾಗಲೇ ಹೊಸ ಯೋಜನೆಗಳು ಸಿದ್ಧವಾಗಿವೆ. ಮಹೇಂದ್ರ, ಇನ್ನು ಮುಂದೆ ನಿನ್ನ ಕೆಲಸ ನಮ್ಮ ಅರಮನೆಯ ಉಳಿಗದವನಾಗಿ ಬಿದ್ದಿರಬೇಕು. ಅಗ್ನಿ, ಇನ್ನು ನಿನ್ನ ಕೆಲಸ ನಮ್ಮ ಅರಮನೆಯ ಪಾಕಶಾಲೆಯ ಮೇಲ್ವಿಚಾರಣೆ. ವಾಯು, ನಾವು ನಿಂತಲ್ಲಿ ಕುಳಿತಲ್ಲಿ ಮಲಗಿದಲ್ಲಿ ನಮ್ರತೆಯಿಂದ ಸುಗಂಧಯುಕ್ತವಾದ ತಂಗಾಳಿಯನ್ನು ಬೀಸುತ್ತಿರಬೇಕು. ವರುಣ, ಪ್ರಾತಃ ಕಾಲವಾದೊಡನೆ ಬಂದು ನೀನು ನಮ್ಮ ಪಾದ ತೊಳೆಯಬೇಕು. ಯಮಧರ್ಮ, ಮೃತ್ಯು ದೇವತೆ, ನಾನೇ ನಿನಗೆ ಮೃತ್ಯುವಾಗಿ ಬಂದುಬಿಟ್ಟೆ ಅಲ್ಲವೇ? ಚಿಂತಿಸಬೇಡ ಚಿಂತಿಸಬೇಡ. ನಮ್ಮ ಅರಮನೆಯ ಮಹದ್ವಾರದ ಕಾವಲು ಕಾಯುವ ಕೆಲಸ ನಿನಗೆ ಮೀಸಲು. ಕೋಣದ ಮೇಲೆ ಕುಳಿತ ಕೆಲಸ ಮಾಡು. ನಾರಾಯಣ ನಾರಾಯಣ. ಯಾವನು ಹಾಗೆಂದವನು? ಅಭ್ಯಾಸ ಬಲ ಅಭ್ಯಾಸ ಬಲ ಅಭ್ಯಾಸ ಬಲ ಅಭ್ಯಾಸ ಬಲ. ಯಾರ ಮುಂದೆ ನಿನ್ನ ಅಭ್ಯಾಸ ಬಲ? ಓ, ದೇವತೆಗಳು ಇಲ್ಲಿ ನಮಗೆ ಸೋತು ಬಂದಿಯಾಗಿದ್ದಾರೆ. ಆಗ್ಬೇಕಾದ್ದೆ. ಆದರೆ ಏನಾದರೆ? ಏನೂ ಇಲ್ಲ. ಅಷ್ಟದಿಕ್ಪಾಲಕರನ್ನು ಸೆರೆ ಹಿಡಿದರೆ ಲೋಕಗಳ ಗತಿ ಏನು? ನಾವಿಲ್ಲವೇ? ನೀನಿದ್ದರೇನು ಪ್ರಯೋಜನ? ಗಾಳಿಯಂತೆ ಬೀಸಲು ಸಾಧ್ಯವೇ? ಕಾಲ ಕಾಲಕ್ಕೆ ಮಳೆ ಕೊಡಲು ಸಾಧ್ಯವೇ? ಅಗ್ನಿಯಂತೆ ದಹಿಸಲು ಸಾಧ್ಯವೇ? ನಿಜ ನಿಜ, ಇದು ನಮಗೆ ಒಳೆಯಲೇ ಇಲ್ಲವಲ್ಲ. ಈಗೇನು ಮಾಡುವುದು ನಾರದರೆ? ಹೇಗೋ ಅಷ್ಟದಿಕ್ಪಾಲಕರು ಸೋತು ಶರಣಾಗತರಾಗಿದ್ದಾರೆ. ಸಾಕು, ಬಿಡುಗಡೆ ಮಾಡಿಬಿಡು. ನಿನ್ನ ಆಜ್ಞೆಯಂತೆ ಯಥಾಸ್ಥಾನದಲ್ಲಿ ಕೆಲಸ ಮಾಡಿಕೊಂಡಿರಲಿ. ಅದು ಸರಿಯೇ. ಸೇನಾಪತಿ, ಇವರನ್ನು ಹೊರಗಟ್ಟು. ಏನಾದರೆ ಬಾ ಇಲ್ಲಿ.
ಇದರಲ್ಲಿ ನಿನ್ನ ಕುತಂತ್ರವೇನಾದರೂ ಎಲ್ಲಿಯಾದ್ರೂ ಉಂಟೆ ಯಾಕಿರಬಾರದು? ಎಷ್ಟೇ ಆದರೂ ನೀನು ದೇವತ ಪಕ್ಷಪಾತಿಗಳ ಆಗ ಹೀಗೆಲ್ಲ ಬಲೆ ಬಲೆ ಯಾರು ಪದವಿಲಿರುತ್ತಾರೋ ಅವರ ಪಕ್ಷಪಾತಿ. ಅದು ಬದುಕುವವರ ಲಕ್ಷಣ. ದೇವತೆಗಳೇ, ಇನ್ನು ಮುಂದೆ ಯಜ್ಞ ಯೋಗಾದಿ ಆವಿರ್ಭಾಗಗಳೆಲ್ಲ ನಮಗೆ ಸೇರಬೇಕು. ಒಪ್ಪಿಕೊಳ್ಳಿ. ಈ ಕ್ಷಣದಿಂದ ನಮ್ಮ ಸಾರ್ವಭೌಮತ್ವವನ್ನು ಒಪ್ಪಿಕೊಂಡು ನಮ್ಮ ಆಜ್ಞೆಯನ್ನು ಶಿರಸಾವಹಿಸಬೇಕು. ಓಹೋ, ಆಗಬಹುದು. ನಿನಗಲ್ಲ ಹೇಳಿದ್ದು, ಅವರಿಗೆ ನಿಮಗೆ ಆಗಬಹುದು. ಎಲ್ಲರೂ ಹೇಳಿ, ಹಿರಣ್ಯಕಶಿಪುವೆ ಲೋಕೇಶ್ವರ, ಕಾಲದಲ್ಲಿ ಪಾಪವಿಲ್ಲ. ಹಿರಣ್ಯಕಶಿಪುವೆ ಲೋಕೇಶ್ವರ. ಹಿರಣ್ಯಕಶಿಪುವೆ ಲೋಕೇಶ್ವರ.